ಎಸ್, ಮತ್ತೊಂದು ಸುದ್ದಿ. ಉಡುಪಿ ವಿಚಾರ ಸಾಕಷ್ಟು ಚರ್ಚೆ ಆಗಿತ್ತು. ಉಡುಪಿಯ ವಾಶ್ರೂಮ್ ವಿಚಾರ ಇಡೀ ದೇಶದಂತ ಸುದ್ದಿ ಆಗಿತ್ತು. ಕಾಂಗ್ರೆಸ್, ಹಿಂದೂ ವಿರೋಧಿ, ಜಿಹಾದಿ ಸರ್ಕಾರ ಇವೆಲ್ಲವೂ ಕೂಡ ಆರೋಪಗಳು ಬಂದಿತ್ತು. ಈ ಆರೋಪ, ಈ ಒಂದು ಗಲಾಟೆ ಇರ್ತಕ್ಕಂಥ ಟೈಮಲ್ಲೇ ಸಿ ಎಂ ಸಿದ್ದರಾಮಯ್ಯನವರು ಉಡುಪಿಯ ಭೇಟಿ ಕೊಟ್ಟರು. ಉಡುಪಿಯ ರೌಂಡ್ಸ್ಗೆ ಇವತ್ತು ಉಡುಪಿ ರೌಂಡ್ಸ್ ಹಾಕಿದ್ರು. ಉಡುಪಿಯ ಸಾಕಷ್ಟು ಪ್ರದೇಶಗಳಲ್ಲಿ ಭೇಟಿ ಕೊಟ್ಟು ಕೆಲವೊಂದಿಷ್ಟು ಪರಿಶೀಲನೆಯನ್ನು ಮಾಡಿದ್ರು. ಏನು ಈ ವಿಚಾರವಾಗಿ, ಈ ಉಡುಪಿಯ ವಾಶ್ರೂಮ್ ವಿಚಾರವಾಗಿ ಎಸ್ ಐ ಟಿ ತನಿಖೆಗೆ ಹಸ್ತಾನಿಸಬೇಕು ಅನ್ನೋ ಒಂದು ಆರೋಪ, ಏನು ಒತ್ತಡ ಇತ್ತು, ಅದನ್ನು ಸಿ ಎಂ ಸಿದ್ದರಾಮಯ್ಯ ತಳ್ಳಿಹಾಕಿದ್ದಾರೆ. ಉಡುಪಿಗೆ ಭೇಟಿ ಕೊಟ್ಟ ಟೈಮಲ್ಲಿ ಅವರು ಮಂಗಳೂರು ವಿಮಾನದಲ್ಲಿ ಮಾತಾಡ್ತಾಯಿದ್ರು. ವಿಡಿಯೋ ಬಗ್ಗೆ ಎಸ್ ಐ ಟಿ ತನಿಖೆ ಆಗಬೇಕೆಂಬ ಬಿ ಜೆ ಪಿ ಬೇಡಿಕೆಯನ್ನು ತಿರಸ್ಕರಿಸಿದ್ರು. ಈಗಾಗಲೇ ರಾಷ್ಟ್ರೀಯ ಮಹಿಳಾ ಆಯೋಗದ ಸದಸ್ಯರು ಕಾಲೇಜ್ಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಕಾಲೇಜಿನ ವಿಶ್ರಾಂತಿ ಕೊಠಡಿ ಅಥವಾ ಇನ್ನೊಂದು ಯಾವುದೇ ಕೊಠಡಿಯಲ್ಲಿ ಕ್ಯಾಮ್ರಾಗಳು ಇಲ್ಲ ಅನ್ನೋ ಒಂದು ಮಾಹಿತಿಯನ್ನು ಹೇಳಿದ್ದಾರೆ. ಉಪ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೇಣಿಯ ಅಧಿಕಾರಿಯ ಘಟನೆಗೆ ಸಂಬಂಧಪಟ್ಟ ತನಿಖೆ ನಡೆಸ್ತಾ ಇದ್ದಾರೆ. ಹೀಗಾಗಿ ಪ್ರಕರಣವನ್ನು ಎಸ್ ಐ ಟಿಗೆ ಕೊಡುವಂಥ ಅವಶ್ಯಕತೆ ಇಲ್ಲ ಅಂತ ಸಿ ಎಂ ಸಿದ್ದರಾಮಯ್ಯನವರು ಹೇಳಿದರು. ಇನ್ನು ಇದೇ ಜೊತೆಗೆ ನೈತಿಕ ಪೊಲೀಸ್ಗಿರಿ ಪ್ರಕರಣದಲ್ಲಿ ಇಂತಹ ಘಟನೆಗಳು ಸಹಿಸೋದಿಲ್ಲ, ನೈತಿಕ ಪೊಲೀಸ್ಗಿರಿಯಲ್ಲಿ ತೊಡಗಿಯವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ತೀವಿ ಅಂತ ಕೂಡ ಹೇಳಿದರು. ಇನ್ನು ಧರ್ಮಸ್ಥಳದ ಸೌಜನ್ಯ ಹತ್ಯೆ ಪ್ರಕರಣದಲ್ಲಿ ಸಿಬಿಐಗೆ ವಹಿಸಲಾಗಿತ್ತು. ಪ್ರಕರಣವನ್ನು ಮರು ತನಿಖೆ ಒಳಪಡಿಸಬೇಕು ಅಂತ ಪೋಷಕರು ಒತ್ತಾಯಿಸ್ತಾ ಇದ್ದಾರೆ. ಇದರ ಬಗ್ಗೆ ಕಾನೂನಿನ ನಿಯಮ ಪರಿಶೀಲನೆ ಮಾಡಿ ಕೆಲವೊಂದಿಷ್ಟು ಏನು ಸಾಧ್ಯ ಸಾಧ್ಯ ಪರಿಶೀಲನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ತೀವಿ ಅಂತ ಸಿ ಎಂ ಸಿದ್ದರಾಮಯ್ಯನವರು ಹೇಳಿದರು. ಮತ್ತೊಂದು ಕಡೆ ಕಸ್ತೂರಿ ರಂಗನ್ ವರದಿ ಬಗ್ಗೆ ಮಾತನಾಡಿದರು. ನಾವು ಪರಿಸರ ರಕ್ಷಣೆಗೆ ಬದ್ಧ, ಬಟ್ ಕಸ್ತೂರಿ ರಂಗನ್ ವರದಿ ಕೇಂದ್ರ ಸರ್ಕಾರಕ್ಕೆ ಬಿಟ್ಟಿದ್ದು ಅನ್ನೋ ಒಂದು ಮಾತನ್ನು ಹೇಳಿದರು. ಜೊತೆಗೆ ಇದಕ್ಕಿಂತ ಮುಂಚೆ ಇದಾದಮೇಲೆ ಮಂಗಳೂರಿಂದ ಬಂದು ಉಡುಪಿಗೆ ಬಂದಮೇಲೆ ಮಳೆ ಹಾನಿ ಏನು ಆಗಿತ್ತು ಜಾಸ್ತಿ ಕರಾವಳಿ ಪ್ರದೇಶದಲ್ಲಿ, ಕಡಲ್ಕೋರದಿಂದ ಆ ಭಾಗಗಳಿಗೆ ಭೇಟಿಯನ್ನು ಕೊಟ್ಟರು. ಉಸ್ತುವಾರಿ ಸಚಿವ ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಸಿದ್ದರಾಮಯ್ಯ ಅವರಿಗೆ ಸಾಥ್ ಕೊಟ್ಟರು. ಪಡುಬಿದ್ರಿ ಬೀಚ್ ಪ್ರದೇಶದಲ್ಲಿ ಬಿರುಗಾಳಿ ಸಹಿತ ಭಾರೀ ಮಳೆಯಿಂದ ವ್ಯಾಪಕ ಹಾನಿಯಾಗಿತ್ತು. ಅಲ್ಲಿಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದರು. ಈ ವೇಳೆ ಮಾತನಾಡಿದ ಸಿ ಎಂ ಸಿದ್ದರಾಮಯ್ಯ, ಕಡಲ ಕೊರೆತ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಮಾತುಕತೆ ಆಗಿದೆ. ಜಿಲ್ಲೆಯ 98 ಕಿಲೋಮೀಟರ್ ಕರಾವಳಿ ರಕ್ಷಣೆಗೆ ಕ್ರಮ ಕೈಗೊಳ್ಳೋದಾಗಿ ಅವರು ಮಾಹಿತಿಯನ್ನು ಕೊಟ್ಟರು. ಜೊತೆಗೆ ಇತ್ತೀಚೆಗೆ ಸುರಿದ ಮಳೆಯಿಂದಾಗಿ ಜಿಲ್ಲೆಯಲ್ಲಿ ಸುಮಾರು 35 ಕೋಟಿ ರೂಪಾಯಿ ನಷ್ಟ ಆಗಿದೆ. ಅಗತ್ಯ ಹಣ ಬಿಡುಗಡೆ ಮಾಡೋದಾಗಿ ಆರ್ಥಿಕ ಇಲಾಖೆಗೆ ಸೂಚನೆಯನ್ನು ಕೊಡಲಾಗಿದೆ ಅನ್ನೋ ಮಾಹಿತಿಯನ್ನು ಕೊಟ್ಟರು. ಮತ್ತೊಂದು ಕಡೆ ಏನು ಉಡುಪಿ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸಿ ಎಂ ಸಿದ್ದರಾಮಯ್ಯ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಶಾಸಕರು ಆಗಿರ್ತಕ್ಕಂಥ ಸುನೀಲ್ ಕುಮಾರ್ ಸೇರಿದಂತೆ ಜಿಲ್ಲಾ ಎಲ್ಲ ಶಾಸಕರು ಈ ಸಭೆಯಲ್ಲಿ ಭಾಗಿಯಾಗಿದ್ದರು. ಪ್ರಗತಿ ಪರಿಶೀಲನಾ ಸಭೆ ಕೂಡ ನಡೆಯಿತು. ಜೊತೆಗೆ ಪ್ರಕೃತಿ ವಿಪಕ ನಿರ್ವಹಣಾ ಸಭೆ ಕೂಡ ನಡೆಸಿದ್ರು. ಆಮೇಲೆ ಒಂದು ಕಾಲೇಜ್ಗೂ ಹೋಗಿದ್ದರು. ಕಾಲೇಜ್ಗೆ ಹೋಗಿ ಅಲ್ಲಿ ವಿದ್ಯಾರ್ಥಿಗಳ ಜೊತೆ ಚರ್ಚೆ ಮಾಡಿದ್ರು ಸಿ ಎಂ ಸಿದ್ದರಾಮಯ್ಯ. ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಗಿದೆ, ಹಾಸ್ಟೆಲ್ಸ್ಗೆ ಹಾಸ್ಟೆಲ್ಗೆ ಭೇಟಿ ಕೊಟ್ಟಿದ್ರು, ಏನಮ್ಮ ನಿಮ್ಮ ರೂಮು ಇಷ್ಟೊಂದು ಸ್ಮೆಲ್ ಹೊಡಿತಿದೆ, ಏನು ಪ್ರಾಬ್ಲಮ್ಮು, ಏನು ಸಮಸ್ಯೆ, ಎಲ್ಲವನ್ನು ಕೂಡ ಕೇಳಿದ್ರಿ. ಅಲ್ಲಿ ಸರ್ಕಾರಿ ಕಾಲೇಜ್ ಹೆಣ್ಮಕ್ಳ ಜೊತೆ ಚರ್ಚೆಯನ್ನು ಮಾಡಿದ್ರು, ಏನು ಸಮಸ್ಯೆ, ಏನಾಗಬೇಕು ಅಂತ, ಶಕ್ತಿ ಯೋಜನೆ ಯೂಸ್ ಆಗ್ತಿದೆಯಾ ಅಂತ ಕೇಳಿದ್ರು. ಜೊತೆಗೆ ನಿಮಗೆ 2000 ರೂಪಾಯಿ ಕೊಡಲ್ಲ, ನಿಮ್ಮ ತಾಯಂದರಿಗೆ 2000 ರೂಪಾಯಿ ಬರುತ್ತೆ, ಅದನ್ನ ನಿಮ್ಮ ಎಜುಕೇಷನ್ಗೆ ಯೂಸ್ ಮಾಡ್ಕೊಳ್ಳಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲವನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಿದ್ರು ಹೀಗೆ ಹೀಗೆ ಅಂತ. ಒಟ್ಟಿನಲ್ಲಿ ಸಿದ್ದರಾಮಯ್ಯನವರ ಈ ಒಂದು ಉಡುಪಿಯ ರೌಂಡ್ಸ್ ವಿರೋಧ ಆಗಬಹುದು, ಕಪ್ಪು ಪಟ್ಟಿ ಪ್ರದರ್ಶನ ಆಗಬಹುದು ಅನ್ನೆಲ್ಲ ಇತ್ತು. ಬಟ್ ಯಾವುದರಲ್ಲೂ ಲೆಕ್ಕ ಮಾಡದೆ ಸಿ ಎಂ ಸಿದ್ದರಾಮಯ್ಯನವರು ನಿಗದಿತ ತಮ್ಮ ಟೂರನ್ನು ಮುಗಿಸಿದ್ದಾರೆ, ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಎಸ್, ಇನ್ನು ಮುಂದಿನ ಸುದ್ದಿಗೆ ಹೋಗೋಣ.